ಲೇಟ್ ಆಗಿ ಸ್ವಲ್ಪ ಟ್ರಾನ್ಸ್ಪೋರ್ಟೇಷನ್ ಆಗಬೇಕಲ್ಲ. ನಾವು ವೆಸ್ಟ್ ಬೆಂಗಾಲ್ನವ್ರ ಜೊತೆ ಮಾತಾಡಿದ್ದೀವಿ, ಆಂಧ್ರದವ್ರ ಜೊತೆ ಮಾತಾಡಿದ್ದೀವಿ, ತೆಲಂಗಾಣದವ್ರ ಜೊತೆ ಮಾತಾಡಿದ್ದೀವಿ, ಛತ್ತೀಸ್ಗಢದವ್ರ ಜೊತೆ ಮಾತಾಡಿದ್ದೀವಿ. ಅಲ್ಲಿ 2,18,28,000 ಮೆಟ್ರಿಕ್ ಟನ್ ಸಿಗ್ತಾ ಇಲ್ಲ ಎಲ್ಲೂ ಕೂಡ. ವೆಸ್ಟ್ ಬೆಂಗಾಲ್ನಿಂದ ಭಾಳ ದೂರ ಅಲ್ಲ ಎಂಥದ್ದು ಛತ್ತೀಸ್ಗಢ, ಪಂಜಾಬ್ನಿಂದ ಭಾಳ ದೂರ, ಛತ್ತೀಸ್ಗಢದಿಂದ ತರಬೇಕು. ಅಲ್ಲಿ ಕೂಡ FCIಗಿಂತ ಜಾಸ್ತಿ ದುಡ್ಡು ಆಗುತ್ತೆ, ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಜಾಸ್ತಿ. ಸೊ ತೆಲಂಗಾಣದಲ್ಲಿ ಅಕ್ಕಿ ಇಲ್ಲ ಅಂತ ಹೇಳಿದ್ದಾರೆ. ಆಂಧ್ರದಲ್ಲಿ ನಮ್ಮ ಅಧಿಕಾರಿಗಳು ಮಾತಾಡ್ತಾ ಇದ್ದಾರೆ. ಸೊ ಇನ್ ದಿ ಮೀನ್ ವೈ ನಾವು 3 ಏಜೆನ್ಸಿಗಳಿಂದ ಕೇಂದ್ರ ಭಂಡಾರ, ಅದು ಕೇಂದ್ರದ ಭಂಡಾರ, ಕೇಂದ್ರೀಯ ಭಂಡಾರ, ಕೇಂದ್ರೀಯ ಭಂಡಾರ, NCCF ಮತ್ತು ನ್ಯಾಫೆಡ್, ಇವು 3 ಕೂಡ ಕೇಂದ್ರ ಸರ್ಕಾರದ ಏಜೆನ್ಸಿಗಳು. ಅವರಿಂದ ನಾವು ಕೊಟೇಷನನ್ನು ಕರೆದಿದ್ದೀವಿ, ನಿಮ್ಗೆ ಎಷ್ಟು ಅಕ್ಕಿ ಸಪ್ಲೈ ಮಾಡೋಕ್ಕೆ ಸಾಧ್ಯ ಆಗ್ತದೆ, ಯಾವ ರೇಟ್ನಲ್ಲಿ ಸಪ್ಲೈ ಮಾಡೋಕ್ಕಾಗ್ತದೆ, ಯಾವ ಯಾವ ಕ್ವಾಲಿಟಿ ಅಕ್ಕಿ ಸಪ್ಲೈ ಮಾಡೋಕ್ಕಾಗ್ತದೆ ಕರೆದಿದ್ದೀವಿ. ಇವರು ಈಗ ನಮಗೆ ಸ್ವಲ್ಪ ವಿಳಂಬ ಯಾಕಾಯಿತು ಅಂತಂದರೆ, 9ನೇ ತಾರೀಕಿಗೆ ನಾವು ಬರೆದಿದ್ದೀವಿ, FCIನವರಿಗೆ 9ನೇ ತಾರೀಕಿಗೆ ಬರೆದಿದ್ದೀವಿ, 12ನೇ ತಾರೀಕಿಗೆ ನಾವು ಅಕ್ಕಿ ಕೊಡ್ತೀವಿ, ನಮ್ಮ ಹತ್ರ ಅಕ್ಕಿ ಇದೆ ಅಂತೇಳಿ ಅವರೇ ಬರೆದಿದ್ದಾರೆ. 9ಕ್ಕೆ ನಾವು ಬರೋದು, 12ನೇ ತಾರೀಕು ಅವ್ರು ಬರೆದರು, ಅಕ್ಕಿ ಇದೆ ನಮ್ಮ ಹತ್ರ 7,00,000 ಟನ್ ಮೆಟ್ರಿಕ್ ಟನ್ ಅಕ್ಕಿ ಇದೆ, ನಾವು ಕೊಡ್ತೇವೆ ಅಂತೇಳಿ ಬರೆದಿದ್ದಾರೆ. ಅದ್ರ ಜೊತೆ ಅದಲ್ಲದೇ ನಾನು ಡೆಪ್ಟಿ ಮ್ಯಾನೇಜರ್ FCI ಅವ್ರ ಜೊತೆಲೂ ಕೂಡ ಮಾತಾಡಿದ್ದೀನಿ, ಅವರು ಕೂಡ ಹೇಳಿದ್ದಾರೆ ಅಕ್ಕಿ ಕೊಟ್ಟೇ ಕೊಡ್ತೀವಿ ನಾವು ಅಂತ. ಇದಾದಮೇಲೆ ಒಪ್ಪಿಗೆ ಆದಮೇಲೆ ಲೆಟರ್ ಎಲ್ಲ ಬರೆದ ಮೇಲೆ ಕೇಂದ್ರ ಸರ್ಕಾರದವರು ಇಂಟರ್ಫಿಯರ್ ಆಗಿದ್ದಾರೆ. ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈಸು ಕನ್ಸ್ಯೂಮರ್ ಇಲಾಖೆ ಇದೆಯಲ್ಲ, ಅವರು ಇಂಟರ್ಫಿಯರ್ ಆಗಿದ್ದಾರೆ. ಅವರು ಇಂಟರ್ಫಿಯರ್ ಆಗಿ 13ನೇ ತಾರೀಕು ಪತ್ರ ಬರೆದವ್ರೆ MD ಚೇರ್ಮನ್ಗೆ FCIಗೆ ಏನಂತ ಅಂತಂದರೆ, ನಾವು ರಾಜ್ಯಗಳಿಗೆ ಅಕ್ಕಿ ಕೊಡೋದು ನಿಲ್ಲಿಸಿದ್ದೀವಿ ಅಂತ. ಆಮೇಲೆ 14ನೇ ತಾರೀಕು ನಮಗೆ ಬರೆದಿದ್ದಾರೆ ಚೇರ್ಮನ್ ಆ್ಯಂಡ್ MD, ನಮಗೆ ಬರೆದಿದ್ದಾರೆ ಅಕ್ಕಿ ಕೊಡೋಕ್ಕಾಗಲ್ಲ. ಸಿ, ಇದು ದ್ವೇಷದ ರಾಜಕಾರಣ ಅಲ್ವಾ, ಬಡವರ ವಿರೋಧಿ ಕ್ರಮ ಅಲ್ವಾ, ಬಡವರಿಗೆ ರಾಜಕಾರಣ ದ್ವೇಷದ ರಾಜಕಾರಣ ಮಾಡ್ತಾರಲ್ಲ, ಇವ್ರಿಗೇನಾದ್ರು ಮಾನವೀಯತೆ ಇದೆಯಾ? ಬಡವ್ರಿಗೆ ಅಕ್ಕಿ ಕೊಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಇವರು ರಾಜಕೀಯ ಮಾಡ್ತಾರಲ್ಲ, ದ್ವೇಷದ ರಾಜಕಾರಣ ಮಾಡ್ತಾರಲ್ಲ, ಇವ್ರಿಗೇನಾದ್ರು ಮಾನ ಮರ್ಯಾದೆ ಏನಾದ್ರು ಇದೆಯಾ, ಮಾನವೀಯತೆ ಇದೆಯಾ? ಇದನ್ನು ಖಂಡಿಸಿ ಇವತ್ತು ನಮ್ಮ ಪಕ್ಷದಿಂದ ಎಲ್ಲ ಕಡೆ ಪ್ರತಿಭಟನೆಯನ್ನು ಮಾಡಿದ್ವಿ. ದುರುದ್ದೇಶದಿಂದ ಮಾಡಿದ್ದಾರೆ. ಸೊ ಆದರೆ ನಾವು ಅದೇನು ಪುಕ್ಕಟೆ ಕೇಳಿರಲಿಲ್ಲ, ನಾವು ಅಕ್ಕಿನ ದುಡ್ಡು ಕೊಡ್ತೀವಪ್ಪ, ನಾವು ಈಗ ಬೇರೆ 5 KG ಕೊಡ್ತೀರಲ್ಲ ಅದಕ್ಕೆ ಎಷ್ಟು ದುಡ್ಡು ಆಗ್ತದೆ ಅಷ್ಟು ದುಡ್ಡು ನಾವು ಕೊಡ್ತೀವಿ ಕೊಡ್ರಿ ಅಂತಂತಂದರೆ ಒಪ್ಕೊಂಡು ಬೇಡ ಆಗಲ್ಲ ಅಂತಂದ್ರಲ್ಲ. ಈಗ ಅವ್ರು ಹೇಳಿದ್ರಲ್ಲ, ನಡ್ಡಾ ಅವರು ಹೇಳಿದರು ನಾವು ಕೋಆಪ್ರೇಟ್ ಮಾಡಲ್ಲ ಸರ್ಕಾರ. ಸಿ, ವಿ ಆರ್ ಇನ್ ಎ ಫೆಡರಲ್ ಸ್ಟ್ರಕ್ಚರ್. ನರೇಂದ್ರ ಮೋದಿಯವರು ಹೇಳ್ತಾರೆ ಯಾವಾಗಲೂ ಕೋಆಪರೇಟಿವ್ ಫೆಡರಲಿಸಮ್ ಅಂತ ಹೇಳ್ತಾರೆ. ಕೋಆಪರೇಟಿವ್ ಫೆಡರಲಿಸಮ್ ಇದೇನಾ ಕೋಆಪರೇಟಿವ್ ಫೆಡರಲಿಸಮ್ ಅಂತಂದರೆ? ಸಿ, ದೇ ಆರ್ ನಾಟ್ ಡಿಕ್ಟೇಟರ್. BJP ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಇಸ್ ನಾಟ್ ಎ ಡಿಕ್ಟೇಟರ್, ಇಟ್ಸ್ ಎ ಡೆಮೊಕ್ರೆಟಿಕ್ ಗೌರ್ಮೆಂಟ್. ವಿ ಆರ್ ಇನ್ ಎ ಫೆಡರಲ್ ಸ್ಟ್ರಕ್ಚರ್. ಅಕ್ಕಿ ಎಲ್ಲ ಎಲ್ಲಿಂದ ತಗೊಳ್ಳೋದವರು? ಅವರೇ ಬೆಳೀತಾರ ಭತ್ತನ? ಕೇಂದ್ರ ಸರ್ಕಾರದವರು ಬೆಳೀತಾರ ಅಕ್ಕಿನ? ಭತ್ತ ಬೆಳೆಯೋದು ಅವರೇನ? ಎಲ್ಲೆಲ್ಲಿ ಭತ್ತ ಬೆಳೀತಾರೆ ಅಲ್ಲಿಂದ ತಗೊಂಡಿರ್ತಾರೆ, ಅವರು ಪ್ರೊಕ್ಯೂರ್ ಮಾಡಿರ್ತಾರೆ. ಆಮೇಲೆ ಫುಡ್ ಸೆಕ್ಯೂರಿಟಿ ಆಕ್ಟ್ ತಂದವರು ಯಾರು?
ಮಾತು ಎತ್ತಿದ್ರೆ ನಾವು ಅಕ್ಕಿ ಕೊಟ್ಟೆವು ಅಂತಾರೆ. ಫುಡ್ ಸೆಕ್ಯೂರಿಟಿ ಆಕ್ಟ್ ತಂದವರು ಯಾರು? ಬಿ ಜೆ ಪಿ ಅವರ ಮನಮೋಹನ್ ಸಿಂಗ್. ಹಾಂ, ಯು ಪಿ ಎ ಸರ್ಕಾರ ಮನಮೋಹನ್ ಸಿಂಗ್ ಅವರು ಇದ್ದಾಗ ಪ್ರಧಾನಮಂತ್ರಿ ಆಗಿದ್ದಾಗ ಯು ಪಿ ತಕ ಬಂದದ್ದು ಬಡವ್ರಿಗೆ ಅಕ್ಕಿ ಕೊಡಬೇಕು ಅಂತೇಳಿ, ರೈಟ್ ಟು ಫುಡ್ ಆಗ ತಕ ಬಂದದ್ದು. ಆಗ 5 ಕೆಜಿ ಕೊಡಬೇಕು ಅಂತ ಆಗಲೇ ತೀರ್ಮಾನ ಮಾಡಿದ್ರು. ಆ ಫುಡ್ ಸೆಕ್ಯೂರಿಟಿ ಆಕ್ಟ್ ಬಂದದ್ರಿಂದ ಇದು ಮುಂದುವರೆದಿದೆ ಅಷ್ಟೇನೆ. ನಾವು ನೀವು ಹತ್ರ ಅಕ್ಕಿ ಇದೆಯಲ್ಲಪ್ಪ ಕೊಡ್ರಿ ಅಂತ ಕೇಳಿದ್ದೀವಿ ಅಷ್ಟೇ. 9ನೇ ತಾರೀಕು ಕೇಳಿದ್ದು, 12ನೇ ತಾರೀಕು ಒಪ್ಪಿಗೆ ಪತ್ರ ಬರೆದಿದ್ರು, 13ನೇ ತಾರೀಕು ಆಗಲ್ಲ ಅಂತ ಬರೆದ್ರು, 14ನೇ ತಾರೀಕು ನಮಗೆ ಪತ್ರ ಬರೆದ್ರು. ಸೊ ನಾವು ಇಟ್ ಈಸ್ ಅವರ್ ಪ್ರೋಗ್ರಾಮ್ 10 ಕೆಜಿ ಅಕ್ಕಿ ಕೊಡ್ತೀವಿ, 5+5 ಕೊಡ್ತೀವಿ ಅಂತ ಹೇಳಿದ್ದೀವಿ. ನಾವು ಕೊಟ್ಟೇ ಕೊಡ್ತೀವಿ, ಸ್ವಲ್ಪ ವಿಳಂಬ ಆಗ್ಬೋದು ಅಷ್ಟೇ, ಕೊಟ್ಟೇ ಕೊಡ್ತೀವಿ. ನಾನು ನಾಳೆ ಪ್ರೆಸಿಡೆಂಟ್ ಅವ್ರನ್ನ ಭೇಟಿ ಮಾಡ್ತಾ ಇದ್ದೀನಿ, ಅಮಿತ್ ಶಾ ಅವ್ರನ್ನ ಭೇಟಿ ಮಾಡ್ತೀನಿ, ನಮ್ಮ ಮುನಿಯಪ್ಪನವರು ಫುಡ್ ಮಿನಿಸ್ಟರ್ನ ಭೇಟಿ ಮಾಡ್ತಾ ಇದ್ದೀನಿ. ಅವ್ರು ರಿಕ್ವೆಸ್ಟ್ ಮಾಡ್ತಾರೆ, ಅವ್ರು ರಿಕ್ವೆಸ್ಟ್ ಮಾಡ್ತಾರೆ. ನಾನು ಮುಖ್ಯಮಂತ್ರಿ ಆದ್ಮೇಲೆ ಭೇಟಿ ಮಾಡಿದ್ದೀನಿ, ಪ್ರೆಸಿಡೆಂಟ್ ಭೇಟಿ ಮಾಡ್ತಾರೆ. ಇಟ್ ಇಸ್ ಎ ಕರ್ಟಸಿ ಕಾಲ್ ಓನ್ಲಿ, ಇಟ್ ಈಸ್ ಓನ್ಲಿ ಕರ್ಟಸಿ ಕಾಲ್. ಐ ಆಮ್ ಮೀಟಿಂಗ್ ಹೋಮ್ ಮಿನಿಸ್ಟರ್ ಬಿಕಾಸ್ ಅಮಿತ್ ಶಾ ಅಲ್ಲ, ಈಸ್ ಅವರ್ ಹೋಮ್ ಮಿನಿಸ್ಟರ್. ಓಕೆ, ಥ್ಯಾಂಕ್ ಯು. ಓಕೆ, ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು. ಅವರು ಮತ್ತೆ ಇವರು ಮೂರು ಜನ ಚುನಾವಣೆ ಆದರೂ ಗೆದ್ದೇ ಗೆಲ್ತಾರೆ, ಚುನಾವಣೆ ಆಗದೇ ಆದರೂ ಗೆದ್ದೇ ಗೆಲ್ತಾರೆ.